ಇದು ಶುಭೋದಯದ ದಿವಸ. ಆ ಆ ಆ ಇದು ಶುಭೋದಯದ ದಿವಸ. ಧರಿಸುಧಾರದಿಂದ ಮೆರೆಯುತ್ತಿರೆ ಮಂಗಳ ನಿವಾಸ. ಮಧುವಣಿಗರನು ನೋಡುವೆನೋ, ಮಧುವಣಿಗರನು ನೋಡಿದೆನೋ. ಆ ಆ ಆ ಮಧುವಣಿಗರನು ನೋಡಿದೆನೋ. ಮುದದಿಂಬೆಳಗಲಿದೆ ಕಲ್ಯಾಣ ಈ ದಕ್ಷಲೋಕದಲ್ಲಿ. ಸುತೆಯರ ಮನೋರಥವೆಂಬ ತಂಗಾಳಿಯು ಈ ಕಲ್ಯಾಣದ ಸ್ವಸ್ತಿ ವಾಚಕವನ್ನು ಎಚ್ಚರಿಸುತ್ತಿದೆ. ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರ್ಯ ದರ್ಶನದಿಂದ. ಓಟು ದೇವ, ನಿಮ್ಮ ಆಗಮನದಿಂದ ನನ್ನ ಸುಜಾತಿಯರ ಕಲ್ಯಾಣ ಮಂಟಪವು ಪವಿತ್ರವಾಯಿತು. ಆಹ ಆಹ, ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷ ಬ್ರಹ್ಮ. ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿದ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ತನ್ನ ದಿವ್ಯ ಕಲಾಮಂದಿರದಂತೆ ರಾರಾಜಿಸುತ್ತಿರುವುದು ನಿನ್ನ ಜಾತಿಯರ ಕಲ್ಯಾಣ ಮಂಟಪ ಅಲ್ಲದೆ, ದೇವಶಿಲ್ಪಿಯು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸಿರುವಂತೆ ಕಾಣುತ್ತಿರುವರಾ ನಿನ್ನ ಬಹುಮಂದಿ ಪುತ್ರಿಯರು. ಬಿಗಿಲಾಗಿ ಅಲ್ಲಿ ಕಾಣುತ್ತಿರುವ ಶಿವಭಕ್ತ ಶಿಖಾಮಣಿ ದದೀಚಿಯೇ ಮೊದಲಾದ ಋಷಿಗಳಿಂದ ಕೂಡಿದ ನಿನ್ನ ಜಾತೆಯರ ಕಲ್ಯಾಣ ಮಂಟಪದ ವೈಭವವನ್ನು ಏನೆಂದು ಹೇಳಲಿ, ಏನೆಂದು ಹೇಳಲಿ. ತಡಬೇಕೆ ದಕ್ಷ ಬ್ರಹ್ಮ, ಈ ಮೂರು ಮೂರ್ತಿಗಳನ್ನು ಮುಂದಿಟ್ಟುಕೊಂಡು ನಿನ್ನ ಸುತೆಯರಿಗೆ ಕಲ್ಯಾಣವನ್ನು ಮಾಡು. ಬ್ರಹ್ಮಚಾರಿ, ನೆರೆದರಿ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕೆ ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ. ಮುಂದುವರಿ ದಕ್ಷ ಬ್ರಹ್ಮ, ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಕಳವೆತ್ತ ರಾಜಹಂಸನೀಯ ಮರಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಮಕ್ಕಳ ಮಂಗಳ ಸೂತ್ರಕ್ಕೆ ಮಂಗಳವಾಗಲಿ, ಮಂಗಳವಾಗಲಿ. ಧನ್ಯೋಸ್ಮಿ. ಶ್ರೇಯೋಸ್ತು. ಮಧುವಣಿಗರನ್ನು ಮಾತನಾಡಿಸಲೇ? ಆಗಬಹುದು, ಆಗಬಹುದು. ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರ ಪರಮೇಶ್ವರನನ್ನು ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಈ ವಿಚಾರದಲ್ಲಿ ತಮ್ಮ ಅಭಿಪ್ರಾಯವೇನು ಗುರುದೇವ? ಅಭಿಪ್ರಾಯ ಅವನೇನು ಸರ್ವೇಶ್ವರನು ಅಥವಾ ನಿಮಗೆ ಜಾಮಾತನು? ಅದೊಂದು ವಿಷಯವೂ ನನಗೆ ತಿಳಿಯದು. ಸಕಲ ಸುರಗಂಧರ್ವರಿಗೆ ಅಧಿಪತಿಯಾಗಿ, ರಾಜಸಾದಿ ವೇದಗಳಿಗೆ ದೇವನಾಗಿ, ಅನೇಕ ಬ್ರಹ್ಮಗಳಿಗೆ ಬ್ರಹ್ಮನಾಗಿ, ಸಕಲ ಲೋಕಂಗಳ ಪ್ರಜಾಪ್ರಭುತ್ವ ಅಧಿಪತಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿ, ಶಾಂತಿಯಿಂದ ನೀ ನೋಡು ಗುರುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ನನಗೆ ಕಾರಣಕರ್ತನಾದ ಅಮಾತ್ಯ. ಅಲ್ಲದೆ ನನ್ನ ಪಂಚಕರ್ಮಭೂತದ ಅನುಬಂಧವನ್ನು ನೋಡ್ಕೊತ್ತಿ ಕಳೆವಾಗ ನೀನಾಗಿರುವೆ ನನಗೆ ಮೋಕ್ಷಪತಿಯಾದ ಗುರುದೇವ. ನೀನಲ್ಲದೆ ನನಗೆ ಮತ್ತಾರಿತೇಶಿಗಳು? ಆಲೋಚಿ ದಕ್ಷ ವೀರ, ನಾನು ನಿನ್ನ ಹಿತೈಷಿಯಾದನು. ನಿನ್ನ ಅಂತರಂಗದ ಆಲೋಚನೆ ಮನೆಯಲ್ಲಿ ದಕ್ಷ ಮಂದಿರವು ಇದೀಗ ಅನೇಕ ವೈಭವದ ಸಿಹಿಯಾಗಿರುವುದು. ಆದ್ದರಿಂದಲೇ ಮೂರು ಸಂಪತ್ತಿನಿಂದ, ಸಿರಿ ಸಂಪತ್ತಿನಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಹಾಗ ಮಾಡಬೇಕು. ನೆರವೇರಿಸು ಸುತಿಯರ ಕಲ್ಯಾಣವನ್ನು ಘನಗಂಭೀರವಾದ ಸರದಿಯಂತೆ ಶಾಂತವಾಗಿ
ಪ್ರಶಾಂತವಾಗಿ ರಂಜಿಸಿರುವ ಈ ನಿನ್ನ ಮಂದಿರದ ಸರದಿಯಲ್ಲಿ ಈಜಾಡಲ ನಿನ್ನ ಪುತ್ರಿಯರು. ಆಜ್ಞೆ. ಧನ್ಯೋಸ್ಮಿ. ಬಾ ಶಂಕರ ಬಾ. ನಿನಗುಂಟು ನನ್ನ ಸುತೆಯರ ಕಲ್ಯಾಣ ಮಂಟಪದಲ್ಲಿ ಒಂದು ಅಗ್ರಸ್ಥಾನ. ಅದಕ್ಕೆ ದಯಮಾಡಿ ಸಂಭಸಿಸುವೆಯ ಸಾಂಬಶಿವ. ದಕ್ಷ ಜಾತಿಯಲ್ಲಿಂಟು ನನಗೆ ಪ್ರೇಮ, ಆದರೆ ನನ್ನ ಪ್ರಳಯ ಪ್ರೇಮಕ್ಕೆ ಯಾವ ಸುತೆ ನಿಲ್ಲುವಳು ದಕ್ಷಪತಿ? ಅವಳೆ ನನ್ನ ಕಿರಿಯ ಮುದ್ದು ಮಗಳಾದ ಸತಿ ಎಂಬ ಸುರ ಸುಂದರಿ. ಸಂತೋಷವಾಯಿತೇ ಸಾಂಬಶಿವ. ಸತಿಗಾಗಿ ನಾ ಬಂದೆ ನಿಮ್ಮೆಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಆದರ ಕೈಲಾಸಕ್ಕೆ ರಾಣಿ. ಸತಿ ಎಂದರೆ ಮನ ಹಿಗ್ಗುವುದು. ಅಮರರ ತೇಜದಿಂದೆರೆಯುವ ದಕ್ಷದೇವ. ಅಮರರ ತೇಜದಿಂದೆರೆಯುವ ಸಮುದಯ ಸೌಭಾಗ್ಯದಿಂದೆಸವ ದಕ್ಷ ಲೋಕವಿದು. ಅಮಿತ ಗುಣಮತಿಯ ನಿಪಸತಿ ಅಮಿತ ಗುಣಮತಿಯ ನಿಪಸತಿ ಅಮಿತ ಗುಣಮತಿಯ ನಿಪಸತಿ ಸಮವಿಲಾಸದ ಕೀರ್ತಿ ದಕ್ಷ ಲೋಕದ ಜ್ಯೋತಿ. ದಕ್ಷದೇವ, ಜನಾರ್ದನ, ಅಮರಲೋಕದ ಜ್ಯೋತಿಯಾದಳು ನಿನ್ನ ಸತಿ ಎಂಬ ಮಗಳು. ಇದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿ. ಧನ್ಯೋಸ್ಮಿ. ಬ್ರಹ್ಮದೇವ, ಅಚ್ಚೇಂದ್ರ ಸುರಧೀರ ಗುಣ ಸಾಂದ್ರನೇ ದೇವಾಧಿಪತಿ ದೇವನೇ. ಬ್ರಹ್ಮದೇವ, ಅಚ್ಚೇಂದ್ರ ಸುರಧೀರ ಗುಣ ಸಾಂದ್ರನೇ ದೇವಾಧಿಪತಿ ದೇವನೇ. ಸುಮಾಲೆಗೆ ಅಕ್ಷತೆಯಿಂದಲೇ ಸುಮಾಲೆಗೆ ಅಕ್ಷತೆಯಿಂದಲೇ ಶಾಂತತೆಯ ಸಾಂಬಯ್ಯ ಕರುಣಿಸೂಲಿ. ಶಾಂತತೆಯ ಸಾಂಬಯ್ಯ ಕರುಣಿಸೂಲಿ. ಶಾಂತತೆಯ ಸಾಂಬಯ್ಯ ಕರುಣಿಸೂಲಿ. ದಕ್ಷೇಂದ್ರ ಸುರಧೀರ ಗುಣ ಸಾಂದ್ರನೇ ದೇವಾಧಿಪತಿ ದೇವನೇ. ಬ್ರಹ್ಮದೇವ, ಅಕ್ಷಸುಮಾಲೆಗೆ ಈಕ್ಷಿಸಲಾಸದೆ
ಲೋಕಮಾತೆಯ ನೋಟವು ಗಾಜಿನ ಕಂಬಕ್ಕೆ ರಸ ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಶಿವಸತಿಯರೊಂದಾಗುವ ಭಕ್ತಿಯನ್ನು ಈ ಜಗತ್ತಿಗೆ ಹರಡಿಸಿದ ನೀನೇ ಪುಣ್ಯವಂತನು. ಇದೆಲ್ಲ ಮೂರು ಮೂರ್ತಿಗಳ ನಿಮ್ಮಯ ಕರುಣ. ಬ್ರಹ್ಮನ ಮಾತನ್ನು ಕೇಳಿದೆಯಾ ಚಾಲ ಬ್ರಹ್ಮ? ಕೇಳಿದರು ದಕ್ಷಪತಿ. ಆಕಾಶದಿಂದ ಬೀಳುವ ತುಂತುರು ಮಳೆ ಹನಿಗಳಂತೆ ಆ ಕರುಣವು ನಿಮ್ಮಿಂದ ಹೊರಬೀಳಬೇಕು ಈ ಸುರಗಂಧರ್ವರಿಗೆ. ನಿಜ. ಎಲೆ ಗಂಧರ್ವ ಪತಿಯಾದ ವಸುಂಧರ, ನನ್ನ ಪುತ್ರಿಯರಲ್ಲಿ ಅತಿ ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಹೀಡೇರಿ ತನ್ನ ಮನದ ಆಸೆ ಪದ್ಮದೇವಿಯಲ್ಲಿ ಅದಾವ ಸಂಬಂಧದ ಸಂಭ್ರಮವು ನನ್ನ ಹೃದಯದಲ್ಲಿ ಸುತ್ತುಗಟ್ಟಿ ನಲಿದಾಡುತ್ತಿರುವುದು. ಮಾತನಾಗು ದಕ್ಷ ಲೋಕಕ್ಕೆ ಕುಮಿದ ಮಿತ್ರ. ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ, ಅಲ್ಲದೆ ಅಲಂಕರಿಸು ನಿನ್ನ ದಿವ್ಯವೆಂಬ ಪೀಠವನ್ನು. ಮಧುವಣಿಗನಾಗು ಚಂದ್ರಮ. ಮಧುವಣಿಗತನವು ಮನವೆತ್ತಿ ಸಾರುತ್ತಿದೆ. ಈ ದಕ್ಷಲೋಕದಲ್ಲಿ ಆ ಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷದೇವ. ಮಾತನಾಗು ದಕ್ಷ ಲೋಕಕ್ಕೆ ಕುಮಿದ ಮಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣಾ ದೇವಿ, ಅಲ್ಲದೆ ನನ್ನ ಇನ್ನುಳಿದ 27 ಮಂದಿ ಪುತ್ರಿಯರನ್ನು ನಿನಗೆ ಕೊಟ್ಟು ವಿವಾಹ ಮಾಡಿಕೊಡುವೆನು. ಕುಡಿವಡೆಯಿತೆನ್ನ ಮನದಾಸೆ ಮಂದಾರವಲ್ಲಿಯ ಸುರೆಂಬ ತೆರೆಯಂತೆ ಒಂದಾದ ಪ್ರಣಯ ಪ್ರೇಮ. ಅದೇಕೆ ಹಲವಾರು ಅಂಗಗಳಲ್ಲಿ ಪರಿಣಮಿಸಿದ ದಕ್ಷ. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪು. ಇದು ನಿನಗೆ ನೆನಪಿನಲ್ಲಿದೆ ಚಂದ್ರಮ. ನಿನ್ನ ಪ್ರೇಮವು ನನ್ನ ಪ್ರೇಮ ಪುತ್ರಿಯರಲ್ಲಿ ಸಮಾನವಾಗಿರಬೇಕು. ಇದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ದಕ್ಷದೇವ, ನೀನಲ್ಲವೇ ದೇವತೆಗಳಲ್ಲಿ ವಿವೇಕಶಾಲಿ. ಆದ್ದರಿಂದ ದೇವಾದಿ ದೇವನಾದ ಪರಶಿವನನ್ನು ನಿನ್ನ ಜಾಮಾತನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞತೆಯನ್ನು ಅರ್ಪಿಸು. ತಪೋಬಲದಿನ ಮೆರೆಯುತ್ತಲೇನಿಗೆ ಸಮಾನರಾರಿವರೆ ತೆರೆಯೊಳಗೆ ದಕ್ಷವೀರ ದೇವ. ತಪೋಬಲದಿನ ಮೆರೆಯುತ್ತಲೇನಿಗೆ ಸಮಾನರಾರಿವರೆ ತೆರೆಯೊಳಗೆ ಸುರರೊಳಗೆ ಸುರರ ಮಾತಿಗೆ ಬೆದರಿವೆ ಏಕೆ ಸುರರು ಹೆರಿಗೆ ಸರಿಸೋಟಿಯೇ ಸುರರ ಮಾತಿಗೆ ಬೆದರಿವೆ ಏಕೆ ಸುರರು ಹೆರಿಗೆ ಸರಿಸೋಟಿಯೇ ದರೆಯೊಳ್ಳೆನೆಗೆ ಸಮನಾರಿವರೆ ದರೆಯೊಳ್ಳೆನೆಗೆ ಸಮನಾರಿವರೆ ಸುರರ ಗೆಲ್ಲುವೆ ಸುರಪದಿಯಿಂದಲೇ ಸುರರ ಗೆಲ್ಲುವೆ ಸುರಪದಿಯಿಂದಲೇ ತಪೋಬಲದಿನ ಮೆರೆಯುತ್ತಲೇನಿಗೆ ಸಮಾನರಾರಿವರೆ ದರೆಯೊಳಗೆ ಸುರರೊಳಗೆ ದರೆಯೊಳಗೆ ಸುರರೊಳಗೆ ದರೆಯೊಳಗೆ ಈ ಸುರರೊಳಗೆ ಕೃತಜ್ಞತೆ. ಯಾರಿಂದ ಯಾರಿಗೆ ಕೃತಜ್ಞತೆ? ಈ ದೇವತೆಗಳ ಮಾತನ್ನು ನಂಬಬೇಡ ದಕ್ಷವೀರ. ಮೃಗದೇವ, ಬ್ರಹ್ಮನು ಹಳೇ ದಿನದ ವೈದಿಕ, ಜನಾರ್ದನನು ಮಾಯಾವಿ. ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಜನಾರ್ದನ, ನಿನ್ನ ಮಾಯಾಜಾಲವು ನನ್ನಲ್ಲಿ ಫಲಿಸದು. ಶಾಂತನಾಗು ಮೃಗದೇವ, ಅದು ನಿನಗೆ ಮುಂದೆ ಗೊತ್ತಾಗುವುದು. ಈ ಭೃಗುವೀರನಿಗೆ ದೇವತೆಗಳನ್ನು ಗೊತ್ತಾಗುವ ಕಾರ್ಯ ಬಂದಿಲ್ಲ ಈ ದಕ್ಷರಾಗದಲ್ಲಿ. ಕಾಲವು ಸಮೀಪಿಸಿತು. ನಾಗಸರ್ಪದತ್ತೆಡೆದಂತೆ ದೇವನಾರಿಯರು ಆರತಿಯನ್ನು ಹಿಡಿದು ವಧುವರರಿಗೆ ಆಶೀರ್ವಾದವನ್ನು ಮಾಡಲು ಆರತಿ ಎತ್ತರು. ಸಮಾಧಾನವಾಗಿ ಎಲ್ಲರೂ. ಶಿವಭಕ್ತ ಶಿಖಾಮಣಿಯಾದ ದದೀಚುರುಚಿ, ನಿಮ್ಮ ಶುಭ ಮುಹೂರ್ತಕ್ಕೆ ಪ್ರಣಾಮಿಸುವೆನು. ಎಲೆ ಸೌಭಾಗ್ಯ ಶಾಲಿನಿಯರಿ, ಮಧುವಣ ಗಿತ್ಯರ ಮುದ್ದಾದ ಹಸ್ತವು ರಂಜಿಸಲಿ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಡಿನಲ್ಲಿ. ಇದರಲ್ಲಿ ಸತಿಯೇ ಮೊದಲನೇ ಸುತೆ.
ಪ್ರೇಮ ಮಸುರ ಮಾಲೆಗಳ್ ಕರದಿ ಮೆರೆಯುತ್ತಿಹೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಸುಂದರ ಹರಿಹರ ಸುರಪತಿ ವಸುಂದರ ಭೃಗುವರ ದಾಧುನಿಕರ ಮಂದಿರ ದಿನಕರ ಪೊರೆವ ಸಕಲ ಗಲ ಬಲ ಗಣವೆಸೆವ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ರಾಜಿಸುವ ಸುರ ಮಧುವಣಿಗರ ಶಿಬಿರ ಜಿಸುವ ಸುರ ಮಧುವಣಿಗರ ಶಿಬಿರ ದದತುರುದ ವಿಧ ವಿಧ ಪರೆ ಮಧುರ ಸಭಿಕರನು ಭ್ರಮೆಗೊಳಿಸುವ ವಿಪರ ಕಲಾ ಸುಮಧುರ ನಿಲಯವಿದು ಮನಕ್ಕೆ ಮುದವ ಕೊಡುವ ಸಮುದ ಪರಿಮಳ ವಿರಾಜಿಸುವ ಮಹಾ ರಸಿಕರ ಘನ ವಿಭವ ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಮೋದ ವಣಿಗರ ಶಿಬಿರ ರಾಜಿಸುವ ಸುರ ಮಧುವಣಿಗರ ಶಿಬಿರ ದದತುರುದ ವಿಧ ವಿಧ ಕಲೆ ಮಧುರ ಸಭಿಕರನು ಭ್ರಮೆಗೊಳಿಸುವ ವಿಫಲ ಕಲಾ ಸುಮಧುರ ನಿಲಯವಿದು ಮನಕ್ಕೆ ಮುದವ ಕೊಡುವ ಸಮುದ ಪರಿಮಳ ವಿರಾಜಿಸುವ ಮಹಾ ರಸಿಗರ ಘನ ವಿಭವ ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಮೋದ ಪರಮ ವಿನೋದ ಮಧುರ ಸಮುದಯವು ಮೋದ ಕನಕದಿ ಪರಶಿವನು ನಿನಗಾಗಿ ಕುಳಿತಿರುವ ಕನಕದಿ ಪರಶಿವನು ನಿನಗಾಗಿ ಕುಳಿತಿರುವ ಈ ಶುಭ ವೇಳೆಯಲ್ಲಿ ಧರಿಸು ಮಾಲೆಯನ್ನು ಈ ಶುಭ ವೇಳೆಯಲ್ಲಿ ಧರಿಸು ಮಾಲೆಯನ್ನು ನಮ್ಮಯ ಈ ಮಿಲನ ನಮ್ಮಯ ಈ ಮಿಲನ ಬಂದಿತು ಸುದಿನ ನಮ್ಮಯ ಮಿಲನ ಬಂದಿತು ಸುದಿನ ನಮ್ಮಯ ಮಿಲನ ಬಂದಿತು ಸುದಿನ ಸ್ವಾಮಿಯ ಕೊರಳಿಗೆ ಸ್ವಾಮಿಯ ಕೊರಳಿಗೆ ಧರಿಸುವ ಮಾಲೆ ನಮಗಿಂದೇ ಶುಭ ದಿನವು ವರದಕ್ಷಿಣ ಸುತೆಯಲು ಮುರದಿಂದ ವರಿಸುವ ಸುತೆಯಲು ಮುರದಿಂದ ವರಿಸುತ್ತೇ ಶುಭ ದಿನವು ನಮಗಿಂದೇ ಸುಂದರ ಚಂದಿರನವರು ಸುಂದರ ನಯನ ಚಂದಿರನವನು ರೋಹಿಣಿಗಾಗಿ ಕಾಯುತ್ತಿರುವನು
ಶುಭ ದಿನವು ನಮಗಿಂದೇ ಶುಭ ದಿನವು ವರದಕ್ಷಿಣ ಸುತೆಯರು ಮುದದಿಂದ ವರಿಸುವ ದಕ್ಷಿಣ ಸುತೆಯರು ಮುದದಿಂದ ವರಿಸುವ ಶುಭ ದಿನವು ನಮಗಿಂದೇ ಶುಭ ದಿನವು ನೋಡುತ್ತಲಿರುವ ನೋಟದಿಂದ ನೋಡುತ್ತಲಿರುವ ಗಂಧರ ಸುಕುಮಾರ ವೀರ ನಮ್ಮಯ ಈ ಮಿಲನ ನಮ್ಮಯ ಈ ಮಿಲನ ಬಂದಿತ ಸುದಿನ ನಮ್ಮಯ ಮಿಲನ ಬಂದಿತ ಸುದಿನ ನಮ್ಮಯ ಮಿಲನ ಬಂದಿತ ಸುದಿನ ನಲ್ಲನ ಕರಳಿಗೆ ನಲ್ಲನ ಕರಳಿಗೆ ಧರಿಸುವ ಮಾಲೆ ಹಿಂದೆ ಶುಭ ದಿನವು ನಮಗಿಂದೇ ಶುಭ ದಿನವು ವರದಕ್ಷಿಣ ಸುತೆಯರು ಮುದದಿಂದ ವರಿಸ್ವರ ದಕ್ಷಿಣ ಸುತೆಯರು ಮುದದಿಂದ ವರಿಸರ ಹಿಂದೆ ಶುಭ ನಮಗಿಂದೇ ಶುಭ ದಿನವು